ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನು ತುಂಬ ದಿನ ಆಗಿತ್ತು ಹೋಮ್ ರೆಮಿಡೀಸ್ಗಳನ್ನ ಹಾಕ್ದಿರಾ ಹಾಗೆ ಡ್ಯೂ ಟು ಸಮ್ ಪರ್ಸ್ನಲ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ. ಇವತ್ತು ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ ಒಳ್ಳೆಯ ರೆಮಿಡಿಯನ್ನು ನಾನು ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಯಾವುದಕ್ಕೆ ಅಂತ ಹೇಳಿದ್ರೆ, ಇವಾಗ ನಿಮಗೆ ಕೋಲ್ಡ್ ಆಗ್ಬಿಟ್ಟು ಇವಾಗ ಶೀತ ಆಗಿರತ್ತಲ್ವಾ, ಸೊ ಆ ಶೀತ ಕಡಿಮೆ ಆಗ್ತಾ ಬರ್ತಿದೆ ಅನ್ನುವಾಗ ನಿಮಗೆ ಡ್ರೈ ಕಾಫ್ ಸ್ಟಾರ್ಟ್ ಆಗ್ಬಿಡತ್ತೆ. ಸೊ ಆ ಡ್ರೈ ಕಾಫ್ ಸ್ಟಾರ್ಟ್ ಆಗೋದು ಏನಕ್ಕೆ ಅಂತ ಹೇಳಿದ್ರೆ, ಕಫ ಗಂಟ್ಲಲ್ಲೇ ಗಟ್ಟಿ ಆಗತ್ತೆ. ಸೊ ಗಟ್ಟಿ ಆದಾಗ ಆ ಮ್ಯೂಕಸ್ ಏನು ಅದು ಹೊರಗೆ ಬರೋದಿಲ್ಲ. ಅವಾಗ ನಿಮಗೆ ಒಣ ಕೆಮ್ಮು ಸ್ಟಾರ್ಟ್ ಆಗತ್ತೆ. ಒಣ ಕೆಮ್ಮು ಸ್ಟಾರ್ಟ್ ಆದ್ರೆ ಎಷ್ಟು ಪ್ರಾಬ್ಲಮ್ ಅಲ್ವಾ. ಇವಾಗ ರಾತ್ರಿ ಮಲ್ಕೊಂಡಿರುವಾಗ ನೆಟ್ಟಿಗೆ ನಿದ್ದೆ ಮಾಡೋಕ್ಕಾಗಲ್ಲ. ಆ ಟೈಮ್ನಲ್ಲಿ ಜಾಸ್ತಿ ಕೆಮ್ಮು ಬರತ್ತೆ ಆ್ಯಂಡ್ ಗಂಟ್ಲು ತುಂಬ ಡ್ರೈ ಅನ್ನಿಸ್ತಾ ಇರತ್ತೆ. ಈ ಟೈಮ್ನಲ್ಲಂತೂ ಆ ಥರ ಎಲ್ಲ ಅನ್ಸಿದ್ರೆ ನಮಗೆಲ್ಲೋ ಕೋವಿಡ್ ಬಂದಿದೆ ಇರಬೇಕು ಅಂತ ಹೇಳಿ ತುಂಬಾ ಟೆನ್ಷನ್ ಆಗುತ್ತೆ. ಆ್ಯಂಡ್ ನಮ್ಗೆ ಯಾವಾಗನೂ ನಾವು ಕೆಮ್ತಾನೇ ಇದ್ರೆ ಅಕ್ಕಪಕ್ಕ ಇರೋರು ಸಹ ನಮ್ಮಿಂದ ತುಂಬ ದೂರ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಆ ಕೆಮ್ಮನ್ನ ಹೇಗೆ ನೀವು ಮನೆಯಲ್ಲೇ ಗುಣಪಡಿಸ್ಕೊಳ್ಬೋದು ಅಂತ ಹೇಳಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಇವತ್ತಿನ ನನ್ನ ವಿಡಿಯೋದಲ್ಲಿ. ನನಗೂ ಅಷ್ಟೇ 2 ಡೇಸಿಂದ ತುಂಬ ಶೀತ ಆಗಿಬಿಟ್ಟಿತ್ತು. ನನಗೆ ಡಸ್ಟ್ ಅಲರ್ಜಿಯಿಂದ ಆಗಿದ್ದಿದ್ದು. ಸೊ ನಾನು ಅದನ್ನು ಹೋಮ್ ರೆಮಿಡಿನೇ ಮಾಡಿಕೊಂಡು ಕಡಿಮೆ ಮಾಡಿಕೊಂಡೆ. ಸೊ ಅದು ಯಾವ ರೆಮಿಡಿ ಮಾಡಿಕೊಂಡೆ ಅಂತ ಹೇಳಿ ನೆಕ್ಸ್ಟ್ ಕಮಿಂಗ್ ವಿಡಿಯೋಸಲ್ಲಿ ನಾನು ತೋರಿಸ್ತೀನಿ. ಇವತ್ತು ನಾನು ನಿಮಗೆ ಒಣ ಕೆಮ್ಮು ಹೇಗೆ ಗುಣಪಡಿಸ್ಕೊಳ್ಬೋದು ಮನೆಯಲ್ಲೇ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ ಶೇರ್ ಮಾಡೋದ್ರಿಂದ ಇಂತಹ ಒಳ್ಳೊಳ್ಳೆ ಹೋಮ್ ರೆಮಿಡೀಸ್ಗಳು ಎಲ್ಲರಿಗೂ ಸಿಕ್ಕದಂಗಾಗತ್ತೆ. ಜಾಸ್ತಿ ಜನಕ್ಕೆ ಇದ್ರ ನೀಡ್ ತುಂಬಾನೇ ಇರತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ವಾಟ್ಸಪ್, ಫೇಸ್ಬುಕ್ ಎಲ್ಲದರಲ್ಲೂ ಸಹ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಒಣ ಕೆಮ್ಮು ಸ್ಟಾರ್ಟ್ ಆದಾಗ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಚೆನ್ನಾಗಿ ಗಾರ್ಗಲ್ ಮಾಡಬೇಕು ಅಂತ ಹೇಳಿದ್ರೆ, ನೀವು ಇವಾಗ ಉಪ್ಪು ನೀರಿನಲ್ಲಿ ಗಾರ್ಗಲ್ ಮಾಡ್ತೀರಾ ಅಲ್ವಾ. ಸೊ ಆ ಉಪ್ಪು ನೀರಿನ ಜೊತೆ 1 ಚಿಟಿಕೆಯಷ್ಟು ಅರಿಶಿಣ ಪುಡಿಯನ್ನ ಆಡ್ ಮಾಡಿಕೊಂಡು ಗಾರ್ಗಲ್ ಮಾಡೋದ್ರಿಂದ ನಿಮಗೆ ತುಂಬಾನೇ ಬೇಗ ರಿಸಲ್ಟ್ ಸಿಗುತ್ತೆ, ತುಂಬಾನೇ ಬೇಗ ಕಡಿಮೆ ಆಗುತ್ತೆ ಕೆಮ್ಮು. ಅಂಡ್ ಇಲ್ಲಿ ಏನಾದರೂ ಗಂಟ್ಲಲ್ಲಿ, ಥ್ರೋಟಲ್ಲಿ ಏನಾದರೂ ಇನ್ಫೆಕ್ಷನ್ ಇದೆ ಅಂತ ಹೇಳಿದ್ರೆ, ನೀವು ಆ ತರ ಅರಿಶಿಣ, ಉಪ್ಪು ಮತ್ತೆ ಉಗುರು ಬೆಚ್ಚಗಿರುವಂತ ನೀರು ಇದಿಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಗಾರ್ಗಲ್ ಮಾಡಿದ್ರಿ ಅಂತ ಹೇಳಿದ್ರೆ, ನಿಮ್ಗೆ ಕೆಮ್ಮು 4 ದಿನದಲ್ಲಿ ಕಡಿಮೆ ಆಗುವಂಥದ್ದು 2 ದಿನದಲ್ಲಿ ಕಡಿಮೆ ಆಗತ್ತೆ. ಇದೊಂದು ತುಂಬಾನೇ ಒಳ್ಳೆಯ ಒಂದು ಟಿಪ್ಸ್ ಅಂತಾನೆ ಹೇಳ್ಬೋದು. ಅಂಡ್ ಇನ್ನೊಂದು ಸೆಕೆಂಡ್ ಒನ್, ಇದೊಂದು ರೆಮಿಡಿ. ಈ ರೆಮಿಡಿ ತುಂಬಾ ಜನಕ್ಕೆ ಗೊತ್ತಿರತ್ತೆ ಅಂಡ್ ತುಂಬಾ ಜನ ಗೊತ್ತಿರಲ್ಲ ಕೂಡ. ಇದು ತುಂಬಾನೇ ಸಿಂಪಲ್ ಅನ್ಸುತ್ತೆ ಕೇಳ್ಬೇಕಾದ್ರೆ, ಬಟ್ ಇದು ತುಂಬಾನೇ ಎಫೆಕ್ಟಿವ್ ಆಗಿರುವಂತಹ ರೆಮಿಡಿ. ನಿಮ್ಗೆ ಇವಾಗ ಒಣ ಕೆಮ್ಮು ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ, ಯಾವ ಮೆಡಿಸಿನ್ಗಾಗ್ಲಿ, ಯಾವ ಸಿರಪ್ಗಾಗ್ಲಿ, ಯಾವ ಟ್ಯಾಬ್ಲೆಟ್ಗಾಗ್ಲಿ ಅದು ಕಡಿಮೆ ಆಗೋದು ತುಂಬಾನೇ ಕಡಿಮೆ. ಸೊ ಈ ತರ ನೀವು ಹೋಮ್ ರೆಮಿಡಿಗಳಲ್ಲೇ ಕಡಿಮೆ ಮಾಡ್ಕೊಂಡ್ರೆ ಅದು ತುಂಬಾನೇ ಒಳ್ಳೇದು. ಏನಂತ ಹೇಳಿದ್ರೆ, ಶುಂಠಿ ನೋಡಿರ್ತೀರಾ ಅಲ್ವಾ, ಒಣ ಶುಂಠಿನಾದ್ರೂ ತಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಹಸಿ ಶುಂಠಿನಾದ್ರೂ ತಗೊಳ್ಳಿ. ಆ ಶುಂಠಿಯನ್ನ ತಗೊಂಡ್ಬೇಕು, ಒಂದು ಚಿಕ್ಕ ತುಂಡು, ಇಷ್ಟು ಚಿಕ್ಕ ತುಂಡ ಶುಂಠಿಯನ್ನ ತಗೊಂಡ್ಬಿಟ್ಟು ಜೇನುತುಪ್ಪದಲ್ಲಿ, ಫ್ರೆಶ್ ಜೇನುತುಪ್ಪ ತಗೊಳ್ಬೇಕು. ಇದರಲ್ಲಿ ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸ್ ಇರಬಾರ್ದು. ಇವಾಗ ಲೋಕಲ್ ಜೇನುತುಪ್ಪ ಸಿಗತ್ತಲ್ವಾ, ಅದು ತುಂಬಾನೇ ಒಳ್ಳೇದು. ಸೊ ಆ ಜೇನುತುಪ್ಪವನ್ನ ತಗೊಂಡು ಈ ಶುಂಠಿಯನ್ನ ಚಿಕ್ಕ ಚಿಕ್ಕ ಶುಂಠಿ ತುಂಡುಗಳನ್ನ ಮಾಡಿಟ್ಕೊಳ್ಳಿ. ಒಂದು ದಿನಕ್ಕೆ 8-9 ಶುಂಠಿ ತುಂಡುಗಳು ಬೇಕಾಗುತ್ತೆ. ಅದು ಚಿಕ್ಕ ಚಿಕ್ಕದೇನು ಇಷ್ಟು ದೊಡ್ಡ ದೊಡ್ಡ ಶುಂಠಿ ತುಂಡಲ್ಲ, ಚಿಕ್ಕ ಚಿಕ್ಕ ಶುಂಠಿ ತುಂಡನ್ನ ಆ ಜೇನುತುಪ್ಪದಲ್ಲಿ ಡಿಪ್ ಮಾಡಿಡಿ. ಸೊ ನೀವಿವಾಗ 1 ಅವರ್ಗೊಂದ್ಸತಿ ಅಥವಾ 2 ಅವರ್ಗೊಂದ್ಸತಿ ಈ ಶುಂಠಿ ತುಂಡನ್ನ ಜೇನುತುಪ್ಪದಲ್ಲಿ ಡಿಪ್ ಮಾಡಿರ್ತೀರಾ ಅಲ್ವಾ, ಆ ಶುಂಠಿ ತುಂಡನ್ನ ನೀವು ಬಾಯಲ್ಲಿ ಹಾಕೊಂಡು ಚೆನ್ನಾಗಿ ಚೀಪಿ ಅದನ್ನ ಚೆನ್ನಾಗಿ ಅಗದ್ಬಿಟ್ಟು ನುಂಗೋದ್ರಿಂದ ನಿಮ್ಗೆ ಕೆಮ್ಮು ಬರುವಂತ ಚಾನ್ಸಸ್ ತುಂಬಾ ಕಡಿಮೆ ಆಗತ್ತೆ. ಅಂಡ್ ನೀವು ಇವಾಗ ಯಾರ ಹತ್ರನಾದ್ರೂ ಮಾತಾಡ್ತಿರ್ತೀರಾ ಅನ್ನುವಾಗ ಇದನ್ನ ಬಾಯಲ್ಲಿ ಇಟ್ಕೊಂಡಿದ್ರೆ ನಿಮಗೆ ಕೆಮ್ಮು ಬರೋದಿಲ್ಲ. ಅಂಡ್ ಇದೇ ತರ ತುಂಬಾ ಕೆಮ್ಮು ಕಡಿಮೆ ಆಗ್ತಾ ಬರತ್ತೆ. ಒಂದು 2 ಡೇಸ್ ಅಲ್ಲೇ ನಿಮಗೆ ಒಣ ಕೆಮ್ಮು ಅನ್ನೋದು ಕಡಿಮೆ ಆಗಿ ಹೋಗುತ್ತೆ. ನಾನು ಆಲ್ರೆಡಿ ತುಂಬಾ ವಿಡಿಯೋಸ್ಗಳನ್ನ ಮಾಡಿದೀನಿ ಒಣ ಕೆಮ್ಮಿಗೆ ಏನ್ ಮಾಡ್ಬೋದು ಅಂತ ಹೇಳಿ. ಅಂಡ್ ಅದೆಲ್ಲದೂ ಅಷ್ಟೇ, ನನಗೆ ಹಸಿ ಕೆಮ್ಮು ಸ್ಟಾರ್ಟ್ ಆಗೋದೇ ಇಲ್ಲ. ನನಗೆ ಸ್ಟಾರ್ಟ್ ಆದ್ರೆ ಒಣ ಕೆಮ್ಮೆ ಸ್ಟಾರ್ಟ್ ಆಗೋದು. ಸೊ ಅವಾಗೆಲ್ಲ ನಾವು ಏನ್ ರೆಮಿಡಿಗಳನ್ನ ಮಾಡ್ಕೊಂಡು ಗುಣಪಡಿಸ್ಕೊಂಡಿದೀವಿ ಆ ರೆಮಿಡಿಗಳನ್ನೇ ನಾನು ಮಾಡಿ ಹಾಕಿರ್ತೀನಿ. ಎಲ್ಲರೂ ಸಹ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ನಾನು ಎಂಡ್ ಸ್ಕ್ರೀನ್ ಅಲ್ಲಿ ಅದನ್ನ ಹಾಕಿರ್ತೀನಿ. ನಿಮ್ಗೆ ಯಾರಿಗೆ ಅವಶ್ಯಕತೆ ಇದೆ ನೀವು ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಬಹುದು. ಅಂಡ್ ಇನ್ನೊಂದೇನು ಅಂತ ಹೇಳಿದ್ರೆ,
ಇದು ಎರಡನೇದಾಯ್ತಾ. ಇನ್ನೊಂದು ಮೂರನೇದು, ಬಿಸಿ ಹಾಲಿಗೆ ಅರ್ಶಿಣ ಪುಡಿ ಹಾಕಿ ಕುಡಿಯೋದು ತುಂಬಾನೇ ಒಳ್ಳೇದು. ಬಿಸಿ ಹಾಲಿಗೆ ಅರ್ಶಿಣ ಪುಡಿ ಹಾಕಿ ಸಕ್ಕರೆ ಹಾಕೊಳ್ಬೇಕಾ ಅಂತ ಹೇಳಿ ಕೆಲವೊಬ್ರಿಗೆ ಡೌಟ್ ಇರುತ್ತೆ. ಸಕ್ಕರೆ ಹಾಕಲ್ಲ, ಯೂಶುವಲಿ ಸಕ್ಕರೆ ಹಾಕಲ್ಲ. ಬಟ್ ನಿಮ್ಗೆ ಏನಾದ್ರೂ ಹಂಗೆ ಅದ್ ಸಪ್ಪೆ ಸಪ್ಪೆ ಹಾಲನ್ನ ಕುಡಿಯಕ್ ಆಗಲ್ಲ, ನನಗೆ ಅರ್ಶಿಣ ಪುಡಿ ಸ್ಮೆಲ್ ಜಾಸ್ತಿ ಬರ್ತಿರತ್ತೆ, ಇಲ್ಲ ಅಂದ್ರೆ ಹಾಲಿನ ಸ್ಮೆಲ್ ಇಷ್ಟ ಆಗಲ್ಲ ಅನ್ನುವಂಥವ್ರು ಸ್ವಲ್ಪ ಸಕ್ಕರೆ ಬೇಕಾದ್ರೆ ಹಾಕೊಳ್ಬಹುದು. ಬಟ್ ನಾವ್ಯಾರು ಸಕ್ಕರೆನ ಹಾಕೋದಿಲ್ಲ, ಹಾಗೇನೆ ಕುಡಿತೀವಿ. ಅದು ತುಂಬಾನೇ ಚೆನ್ನಾಗಿರತ್ತೆ. ಅಂಡ್ ನಮ್ಮ ಬಾಡಿನಲ್ಲಿ ಇರುವಂತಹ ಯಾವುದೇ ರೀತಿಯ ಇನ್ಫೆಕ್ಷನ್ ಅನ್ನ ಹೊರಗೆ ಹಾಕೋದಿಕ್ಕೆ ಇದು ತುಂಬಾನೇ ಹೆಲ್ಪ್ ಮಾಡತ್ತೆ. ಈ 3 ಟಿಪ್ಸ್ ಅನ್ನ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಇರುವಂತಹ ಒಣ ಕೆಮ್ಮು ಹೆಸರಿಲ್ದಿದ್ದಂಗೆ ಓಡೋಗ್ಬಿಡತ್ತೆ ಅಂತಾನೆ ಹೇಳ್ಬೋದು. ಇವತ್ತಿಗೆ ನನ್ನ ವಿಡಿಯೋನ ಸ್ಟಾಪ್ ಮಾಡ್ತೀನಿ. ಐ ಹೋಪ್ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಫ್ರೆಂಡ್ಸ್.